रास्ता उसूल है वसूलियत का पूल। वालेकुम रहमतुल्लाहि वरकातहू। आज हमारे बीच हमारे बड़े भाई मौलूदावनो हमारे ईद मिलादुन नबी के जुलूस में मौजूद हैं, इनसे बात करेंगे। अस्सलामुअलैकुम। अस्सलाम। अस्सलामुअलैकुम पूरे इस मुबारक दिन के पूरे मुसलमानों को और पूरे आवाम को हमारे ईद मिलाद के मुबारक चाहता हूँ। और हर साल की तरह इस तरह इस साल भी हर आदमी भी हमें पूरे केडीजे नगर से इकट्ठा होकर पूरे एक करने का हमें एकता हमारा पूरा पहले से भी है और आगे भी ऐसा चलो को ऐसा शांति के वास्ते हमें पूरा एक होकर चलते हैं और दुनिया के एक मिसाल को दिखाना करो का हमारा सबका मकसद है। इसके वास्ते हमारे ये जो अंबेडकर जो कॉन्स्टिट्यूशन जो है वो कॉन्स्टिट्यूशन के हिसाब से हमें पूरे और मोहम्मद पैगंबर इनके इनके पैदाइशी दिन आज बनाते हुए आज हम सब लोगों को मुबारकबाद देना चाहते हैं। अस्सलाम वालेकुम। अभी हमारे बीच ऐसे हमारे कारपेंटर साहब भी मौजूद हैं। अस्सलाम वालेकुम। वालेकुम अस्सलाम। कारपेंटर साहब एक बहुत बेहतरीन नजारा है हमारा पूरे मोहल्ले से एक हमारा जो जुलूस निकल रहा है इसके बारे में आप क्या कहेंगे? ये तो आज इस नहीं है, हर साल भी इसका ऐसा होता लेकिन क्या है कि तो जुलूस मिलाद के बारे में है ना, नबी के उम्मत आज नबी पैदा हुए से दिन करने का एकजुट होकर सब है ना लब्बाइक कहते हुए चलते। ये मिलाद में तो ऐसा ही जुट को एक एक मैसेज रहता है हर इसमें भी एक क्या बात है तो हमें अलग अलग है अलग अलग नहीं है लेकिन जब नबी की बात आती है सब एक होके लब्बाइक कहते हुए नारे तकबीर अल्लाहू अकबर बोल के लब्बाइक लगा लेके तो जाते हैं। आज इस मौके पर हमें सब मुसलमान भाइयों को और नॉन गैर मुसलमान भाइयों को भी जश्न ईद मिलाद नबी का मुबारकबाद देता हूँ। अस्सलाम वालेकुम। अभी देखा आपने कि हमारे कारपेंटर साहब ने बताया कि सब लोग जब नबी की बात आती है तो लब्बैक कहकर हम सब लोग एकजुट होकर इस जुलूस में शिरकत करते हैं। अस्सलाम वालेकुम। ईद मिलाद मुबारक सबको भी, हिंदू मुसलमानों को सबको भी ईद मुबारक। आज जश्न ईद मिलाद नबी के दिन आज हमारे के टी जी नगर के पूरे मुसलमान भाई नौजवान बुजुर्ग सब मिलकर बहुत जोशो के साथ आज बहुत तहे दिल से जश्न ईद मिलाद नबी का इजलास फरमा रहे हैं। तमाम दावणगेरे शहर के तमाम लोगों को ईद मुबारक। आज क्या इस जश्न ईद मिलाद मुबारक कहते हुए आज हिंदुस्तान के जो संविधान के कमेटी बनाए इसके चेयरमैन डॉक्टर बी आर अम्बेडकर साहब इनकी आज दो यहाँ पर एक मूर्ति है उसके सामने सब मिलकर उनके मूर्ति को गुलपोशती करते हुए तमाम मुसलमान हिंदू मुसलमान सब मिलकर आज हुजूर पाक सल्लल्लाहु अलैहि वसल्लम के जश्न ईद मिलाद नबी मनाने की खुशियां मना रहे हैं। आप तमाम को मुबारक कहते हुए आज सब लोग इन हमारे नौजवान सब अमन के साथ आज जुलूस मना ये जुलूस को कामयाब बनाए। सलाम वालेकुम। अस्सलाम वालेकुम। अभी यहाँ हमारे साथ अभी यहाँ पर मस्जिद के जिम्मेदार मौजूद हैं, हम लोग उनसे भी गुफ्तगू करेंगे बातचीत करेंगे। अस्सलाम वालेकुम जी। हटेली समीर मौजूद है मस्जिद के। अस्सलाम वालेकुम। एल्लरिगू नमस्कार। ಈ ಹಬ್ಬ ಏನಿದೆ ಎಲ್ಲರಿಗೂ ಸರ್ವಧರ್ಮವರಿಗೆ ನಮ್ಮ ಕಡೆಯಿಂದ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು
ಆಮೇಲೆ ಈದ್ ಮಿಲಾದುನ್ ಹಬ್ಬ ಏನ್ ನಾವು ಮಾಡಿದ್ವಿ ಎಲ್ಲ ಸಮಾಜಕ್ಕೆ ಇದರಲ್ಲಿ ಒಂದು ಮೆಸೇಜ್ ಇದೆ. ನಮ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಏನ್ ಬಂದಿದ್ರು ಈ ಪ್ರಪಂಚದಲ್ಲಿ, ಅವ್ರು ಒಳ್ಳೆ ಆಮೇಲೆ ಸಮಾಜಕ್ಕೆ ಎಲ್ಲ ಸಮಾಜಗಳಿಗೆ ಕೊಟ್ಟಿದ್ದಾರೆ. ಹಂಗಾಗಿ ಈ ಹಬ್ಬವನ್ನು ನಾವು ಎಲ್ಲರೂ ಸೇರಿ ಬಹಳ ಅದ್ದೂರಿಯಿಂದ ಮಾಡ್ತೀವಿ. ಈ ಆಚರಣೆ ಮಾಡೋದ ಇದು ಏನಂತ ಹೇಳಿದ್ರೆ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಹೋಗ್ಲಿ ಅಂತ ಮಾಡ್ತೀವಿ. ಅವ್ರ ಹಬ್ಬವನ್ನು ನಾವು ಬಹಳ ಅದ್ದೂರಿಯಾಗಿ ಮಾಡ್ತೀವಿ. ಎಲ್ಲರಿಗೂ ಸಮಸ್ತ ನಾಗರಿಕರಿಗೆ ಮತ್ತು ಸಮಾಜದವರಿಗೆ ನಮ್ಮ ಮಸ್ಜಿದ್ ಹಿಜ್ರಾ ಕಮಿಟಿ ವತಿಯಿಂದ ಎಲ್ಲರಿಗೂ ಈದ್ ಮಿಲಾದ್ ಉನ್ ನಬಿ ಹಬ್ಬ ಶುಭಾಶಯಗಳು. ಬಹುತ್ ಖುಷಿ ಈಗ ಏನಾ ಅಂಬೇಡ್ಕರ್ ಬೇಕ ಏಕರ್ಗು ಕುಲ್ ಮಾಲಾ ಏಕರ್ಗು ಇನ್ಶಾಲ್ಲಾ ಏನ ಏಕರ್ ಸಬ್ ದುವಾಗರ್ ಅಲ್ಲ ಏನ ಸಬ್ ಏಕರ್ಲೆ ಜಾಂದೆ ಹಿಂದೂ ಮುಸಲ್ಮಾನ್ ಏಕ್ ಹೋಗು ಏ ಜಾಂದೇಗರ್ ಈದ್ ಮುಬಾರಕ್ ಈದ್ ಮಿಲಾದ್ಗೆ ಮುಬಾರಕ್ ಬಾತ್. ಅದೇ ರೀತಿ ನಾವು ನೋಡ್ಬೋದು ಎಲ್ಲ ಸಮಸ್ತ ನಮ್ಮ ಮುಸ್ಲಿಂ ಬಾಂಧವರು ಸಮಾಜದ ಮುಖಂಡರು ಪ್ರತಿ ಸೇರಿ ನಮ್ಮ ಜೊತೆಗೆ ಒಂದು ಒಳ್ಳೆಯ ಆದಂತಹ ಒಂದು ಸಂದೇಶನ ಸಹ ನೀಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ವಾಜಪೇಯಿ ಮಾಲೀಕರಾದಂತಹ ಮಾಜಿದ್ ಅವರು ನಮ್ಮ ಜೊತೆಗಿದ್ದಾರೆ. ವಾಲಿಕುಮ್ ಅಸ್ಸಲಾಂ ರಹಮತುಲ್ಲಾಹಿ ಬರಕಾತುಹು. ಎಲ್ಲ ಸಮಸ್ತ ನಾಗರಿಕರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಸಂವಿಧಾನ ಬಹಳ ಎಲ್ಲರಿಗೂ ಒಳ್ಳೆ ರೀತಿಯಿಂದ ತಂದಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೂವಿನ ಮಾಲ ಅರ್ಪಣೆ ಮಾಡಿದ್ದೀವಿ. ಈದ್ ಮಿಲಾದ್ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ನಮ್ಮ ಜೊತೆಗೆ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಕಾಂಗ್ರೆಸ್ನ ಉಪಾಧ್ಯಕ್ಷರು ಸಹ ನಮ್ಮ ಜೊತೆಗಿದ್ದಾರೆ, ಸಮೀಲ್ಲಾ ಸಾಹೇಬ್ರು. ಅವರು ಈ ಒಂದು ಒಂದು ಒಳ್ಳೆ ಶುಭ ಸಂದರ್ಭದಲ್ಲಿ ಏನ್ ಹೇಳ್ತಾರ ಕೇಳೋಣ ಸರ್. ಅಸ್ಸಲಾಮು ಅಲೈಕುಮ್. ವಾಲೇಕುಮ್ ಅಸ್ಸಲಾಂ. ಇವತ್ತು ಈದ್ ಮಿಲಾದ್ ಹಬ್ಬಕ್ಕೆ ನಾವೆಲ್ಲ ಒಂದು ನಮ್ಮ ಮೆರವಣಿಗೆ ಮಾಡ್ತಾ ಇದೀವಿ. ಅದರಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಯಾವುದೇ ತೊಂದರೆ ಇಲ್ಲದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾ ಅರ್ಪಣೆ ಮಾಡಿ ಮೆರವಣಿಗೆ ಮುಂದೆ ತಗೊಂಡು ಹೋಗ್ತಾ ಇದೀವಿ. ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಅದೇ ರೀತಿ ನಮ್ಮ ನಾಸಿರನವರು ಸಹ ಇಲ್ಲಿ ಬಂದು ನಮ್ಮ ಜೊತೆಗೆ ಸೇರ್ಪಡೆಯಾಗಿದ್ದಾರೆ. ಅಸ್ಸಲಾಮು ಅಲೈಕುಮ್. ವಾಲೇಕುಮ್ ಅಸ್ಸಲಾಂ. ತಮಾಮ್ ಶಹರ್ ಶಹರ ದಾವಣಗೆರೆಗೆ ಮುಸಲ್ಮಾನೋ ಕೋ ಜಶ್ನ ಮಿಲಾದುನ್ ನಬಿ ಕಿ ಮುಬಾರಕ್ಬಾದ್ ಕಮಿಟಿ ಮಸ್ಜಿದ್ ಹಿಜ್ರಾ ಕಮಿಟಿ ಕಿ ಜಾನಿಬ್ ಸೆ ಔರ್ ಹಮಾರೆ ಸಾರೇ ಮೊಹಲ್ಲೆ ವಾಲೋ ಕಿ ಜಾನಿಬ್ ಸೆ ತಮಾಮ್ ಕೋ ಜಶ್ನ ಈದ್ ಮಿಲಾದುನ್ ನಬಿ ಕಿ ಮುಬಾರಕ್ಬಾದ್. ಅಸ್ಸಲಾಮು ಅಲೈಕುಮ್. ಅದೇ ರೀತಿ ಶಾಂತಿಯ ಸಂದೇಶವನ್ನು ಸಾರುತ್ತಾ ಇರುವಂತಹ ಒಂದು ನಮ್ಮ ಹಬ್ಬ ಅಂತ ಹೇಳಿದ್ರೆ ಒಂದು ಹಬ್ಬ ಅಂತ ಹೇಳಿದ್ರೆ ಇದು ಒಂದು ನಮ್ಮ ಜಶ್ನ ಮಿಲಾದುನ್ ನಬಿ ಹಬ್ಬ ಪ್ರಯುಕ್ತ ಪ್ರತಿ ಪ್ರವಾದಿಯವರ ಹೇಳಿಕೆಯ ಮುಖಾಂತರ ಶಾಂತಿ ಸಾರುವಂತಹ ಒಂದು ಒಳ್ಳೆಯ ಸಂದೇಶವನ್ನು ನೀಡಲಿಕ್ಕೆ ನಾವು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ನಮ್ಮ ಒಂದು ಮೂರ್ತಿ ಇದೆ ಅದಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಅದೇ ರೀತಿ ನಾವು ನೋಡಬಹುದು ನಮ್ಮ ಇಲ್ಲಿ ಕಾಂಗ್ರೆಸ್ ಮುಖಂಡರಾದಂತಹ ನಮ್ಮ ಆರಿಫ್ ಅಣ್ಣ ಅವರು ಹಾಗೂ ನಮ್ಮ ಮಸೀದಿ ಕಿದ್ರಿಯಾ ಮಸೀದಿ ವತಿಯಿಂದ ಇಲ್ಲಿ ಒಂದು ಮಾಲಾರ್ಪಣೆಯನ್ನು ಸಲ್ತಿದ್ದೀವಿ. ಅದೇ ರೀತಿ ನಮ್ಮ ತಜಮುಲ್ ಅಣ್ಣವರು ಕೂಡ ನಮ್ ಜೊತೆಗಿದ್ದಾರೆ. ಅವರು ಕೂಡ ಈ ಮಿಲಾದ್ ಹಬ್ಬದ ಕುರಿತು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಂತೀನಿ ಸರ್. ಅಸ್ಸಲಾಮು ಅಲೈಕುಮ್. ವಾಲೇಕುಮ್ ಅಸ್ಸಲಾಂ. ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ರವರ ಜನ್ಮದಿನ ಶುಭಾಶಯಗಳು. ಹಾಗೂ ಈ ದಿನ ನಮ್ಮ ಕೆಇಬಿ ಸರ್ಕಲ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮ್ಮ ಮಸೀದ್ ಹಿಜ್ರಿಯ ಕಮಿಟಿಯ ಸದಸ್ಯರು ಹಾಗೂ ಮುಖಂಡರು ಹಾಗೂ ನಮ್ಮ ಆರಿಫ್ ಬಾಟ್ಲಿ ಆರಿಫ್ ಅವರು ಅವರು ಈ ತರ ಎಲ್ಲರೂ ಸೇರಿ ಈ ಪ್ರತಿಮೆಯನ್ನು ಮಾಲಾರ್ಪಣೆ ಮಾಡಿ ಈ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ಅವರ ಮೆರವಣಿಗೆಯನ್ನು ಪೂರ್ಣಗೊಳ್ಳುತ್ತಿದ್ದೆ. ಮತ್ತು ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸಿ ನಮಸ್ಕಾರ. ಅದೇ ರೀತಿ ನಮ್ಮ ಜೊತೆಗೆ ನಮ್ಮ ಲ್ಯಾಪ್ಟಾಪ್ ಸಹ ಇದೆ, ಅವರು ಟೈರ್ ಅಂಗಡಿಯ ಮಾಲೀಕರು ಹಾಗೂ ಕಾಂಗ್ರೆಸ್ ಮುಖಂಡರು. ಅಸ್ಸಲಾಮು ಅಲೈಕುಮ್. ವಾಲೇಕುಮ್ ಅಸ್ಸಲಾಂ ರಹಮತುಲ್ಲಾಹಿ ಬರಕಾತುಹು. ಎಲ್ಲ ಮುಸ್ಲಿಂ ಹಿಂದೂ ಎಲ್ಲ ಜನಾಂದವರಿಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತೀವಿ. ಈ ಮೆರವಣಿಗೆಯನ್ನು ಬಹಳ ಯಶಸ್ವಿಯಾಗಿ ನಡೆಯಕತ್ತೈತಿ. ನಮ್ಮ ಕಿಸ್ರಿಯಾ ಮಸೀದಿ ಕಿಸ್ರಿಯಾ ಕಮಿಟಿ ಮತ್ತು ಕೆ ಟಿ ಜಿ ನಗರ ಎಲ್ಲ ನಾಗರಿಕರು ಎಲ್ಲ ಸೇರಿ ಹಿಂದೂ ಮುಸ್ಲಿಂ ಸರ್ಗೆ ತುಂಬಾ ವಿಧವಾದ ಧನ್ಯವಾದಗಳು ಹೇಳ್ತೀವಿ. ಅಷ್ಟು ಕಾರ್ಯಕ್ರಮವು ಬಹಳ ಚೆನ್ನಾಗಿ ತಮ್ಮ ನ್ಯೂಸ್ ಚಾನೆಲ್ ಮುಖಾಂತರ ಜನಗಳಿಗೆ ತಲುಪಿಸ್ತಿರುವ ಸ್ಮಾರ್ಟ್ ನ್ಯೂಸ್ ಅಲ್ಲಾ ಬಕ್ಸ್ ಅವರಿಗೆ ನಮ್ಮ ಮಸೀದಿಯ ಕಡೆಯಿಂದ ಧನ್ಯವಾದಗಳು. ಅನಂತ ಅನಂತ ಧನ್ಯವಾದಗಳು ತಿಳಿಸ್ತೇನೆ. ಅಸ್ಸಲಾಮು ಅಲೈಕುಮ್.